ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಅನದರ್ ವಿಡಿಯೋ. ಇವತ್ತು ನಾನು ನಿಮಗೆ ಹೇಳ್ಕೊಡ್ತಿರೋದು ಒಂದು ಅಪ್ಲಿಕೇಶನ್ನು. ಏನಂದರೆ ಅದು ರಿಂಗ್ಟೋನ್. ಎಲ್ಲರ ಫೋನಿಗೂ ರಿಂಗ್ಟೋನ್ ಇಂಪಾರ್ಟೆಂಟ್. ಯಾಕಂದರೆ ನಿಮಗೆ ಕಾಲ್ ಬಂದರೆ ಅದು ಗೊತ್ತಾಗಲೇಬೇಕು ಯಾರ್ದು ಕಾಲ್ ಅಂತ, ನೀವು ಅದು ನೋಡಲೇಬೇಕು. ಅದಕ್ಕೆ ಎಲ್ಲ ಫೋನಿಗೂ ಒಂದು ರಿಂಗ್ಟೋನ್ ಅಂತ ಇರುತ್ತೆ. ಅದನ್ನು ನೀವು ಇಷ್ಟ ಬಂದಾಗೆ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು ಒಂದು ಪೇಜಿಂದ. ಇವತ್ತು ನಾನು ಅದನ್ನ ತೋರಿಸ್ತೀನಿ. ಅದು ನೋಡೋಕ್ಕಿಂತ ಮುಂಚೆ ನೀವು ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಂಗೆ ಬೆಲ್ಲೈಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಮಾಡಿ ವಿಡಿಯೋ ನೋಡಿ. ಇವಾಗ ಆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಂದರೆ ಒಂದು ಅಪ್ಲಿಕೇಶನ್ನು, ಅದ್ರದ್ದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಹೋಗೋಣ ನೋಡಿ. ಇದೆ ರಿಂಗ್ಟೋನು, ಎಲ್ಲ ಸೂಪರ್ ಹೊಸದು ಬರುತ್ತೆ, ತೋರಿಸ್ತೀನಿ ನೋಡಿ. ನೋಡಿ ನೋಡಿ, ಇನ್ನೂ ಸುಮಾರು ಈ ಥರದ್ದಿದೆ. ಆಮೇಲೆ ನಿಮಗೆ ಕನ್ನಡ ಬೇಕಾ, ಇಲ್ಲಿ ನೋಡಿ, ಇಲ್ಲಿ ಸರ್ಚಲ್ಲಿ ಕನ್ನಡ ಅಂತ ಕೊಡಿ. ನೋಡಿ ಬಂದಿದೆ. ಹೊಸ ಫಿಲಮಿನ ಸಾಂಗ್ಸ್ ಎಲ್ಲ ಬರುತ್ತೆ. ನಿನ್ನ ಜೊತೆ ನನ್ನ ಕಥೆ, ನೋಡಿ ಕನ್ನಡದಲ್ಲೂ ಇನ್ನೂ ಸುಮಾರು ಈ ಥರ ಇದೆ. ನೋಡಿ ಈ ಥರ ಡಿಫ್ರೆಂಟ್ ಆಗಿರೋದೆಲ್ಲ ಇದೆ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗಂದರೆ, ನಾನು ನಿಮಗೆ ಒಂದು ಸಾಂಗ್ ತೋರಿಸ್ತೀನಿ ನೋಡಿ. ನೋಡಿ ಇನ್ನೂ ಸುಮಾರಿದೆ. ನೋಡಿ ನಾನು ಇದು ನೋಡಿ ಡೌನ್ಲೋಡ್ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಪ್ಲೇ, ನೀವು ಒಂದೊಂದ್ಸಲಿ ಕೇಳಿ ನೋಡ್ತೀರಾ ನೋಡಿ. ಆಮೇಲೆ ಇಲ್ಲಿ ನೋಡಿ, ಡೈರೆಕ್ಟಾಗೆ ನೀವು ರಿಂಗ್ಟೋನ್ ಆಗಿನೂ ಚೇಂಜ್ ಮಾಡ್ಬೋದು, ಅಥವಾ ನೀವು ಡೌನ್ಲೋಡ್ ಮಾಡ್ಕೊಂಡು ಚೇಂಜ್ ಮಾಡ್ತೀರಾ, ಡೌನ್ಲೋಡ್ ಮಾಡ್ಕೊಂಡು ಚೇಂಜ್ ಮಾಡ್ಬೋದು. ನಾನು ನೋಡಿ ಡೌನ್ಲೋಡ್ ಕೊಟ್ಟೆ. ನೋಡಿ ಇಲ್ಲಿ ಡೌನ್ಲೋಡ್ ಆಯಿತು, ಡೌನ್ಲೋಡ್ ಆಗಿದೆ ಇದೀಗ. ನೋಡಿ ನೋಡಿ ಮತ್ತೆ ಡೌನ್ಲೋಡ್ ಕೊಡಿ. ಡೌನ್ಲೋಡ್ ಆಗುತ್ತೆ ನಿಮ್ದು. ಇದಕ್ಕೆ ಫೋನಿಗೆ ಡೌನ್ಲೋಡ್ ಆಗಿರುತ್ತೆ. ಇದು ಬರೀ ಕ್ರೋಮ್ ಬ್ರೌಸರಲ್ಲಿ ಇರುತ್ತೆ ಅಷ್ಟೇ. ಈಗ ನೆಕ್ಸ್ಟ್ ಡೌನ್ಲೋಡ್ ಕೊಟ್ಟಾಗ ನಿಮಗೆ ಡೌನ್ಲೋಡ್ ಆಗಿರುತ್ತೆ. ಇಂಥ ನೋಡಿ ಇನ್ನೂ ಸುಮಾರು ಇಲ್ಲಿ ಕೆಳಗಡೆ ಎಲ್ಲ ಸುಮಾರಿದೆ. ನೀವು ಯಾವುದೇ ರೀತಿ ಆ್ಯಪು ಏನೂ ಡೌನ್ಲೋಡ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಈ ಥರ ಜಸ್ಟ್ ಸುಮ್ಮನೆ ಒಂದು 2 ನಿಮಿಷವಾಗಿ ಮಾಡಿದ್ರೆ ಆಗುತ್ತೆ ನೋಡಿ. ಈ ವಿಡಿಯೋ ಫುಲ್ ನೋಡಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಪಕ್ಕಾ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂತ ಮುಗಿಸ್ತಿದ್ದೀನಿ. ಬಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸಿಗೋಣ. ಇದೇ ಥರದ ಇನ್ನೂ ಚೆನ್ನಾಗಿರೋದು ಆ್ಯಪು, ರಿಂಗ್ಟೋನ್ಸು, ಇನ್ನೂ ಸುಮಾರು ಥರದ್ದೆಲ್ಲ ತರ್ತಿರ್ತೀನಿ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ನಿಮಗೆ ನೋಟಿಫಿಕೇಷನ್ ಅಪ್ಲೋಡ್ ಮಾಡಿದ ತಕ್ಷಣ ಬರುತ್ತೆ.
ಸೊ ಫ್ರೆಂಡ್ಸ್ ಬಾಯ್.